ನಾವು ಜೀವಿಸಬೇಕು ಅಂತ ಹೇಳಿದ್ರೆ ಜೀನಿ ಕಂಪನಿಯವರ ಸಿರಿಧಾನ್ಯಗಳ ಹಾಲಿನ ಸಿರಿ ಕುಡಿದ್ರೆ ಕಿರಿಕಿರಿನೇ ಇಲ್ಲ. ಸಿರಿಧಾನ್ಯಗಳ ಹಾಲಿನ ಸಿರಿ ಕಿರಿಕಿರಿ ಇಲ್ಲದಲ್ಲಿ ನಿತ್ಯ ಆರೋಗ್ಯವನ್ನ ಐಸಿರಿ ಮಾಡುತ್ತೆ. ರಾತ್ರಿ ನಿದ್ದೆ ಬರಲ್ಲ ಅನ್ನೋರಿಗೆಲ್ಲ ದಿವ್ಯೌಷಧ ಜೀನಿ ಅಂತ. ಸುಖದ ನಿದ್ದೆ ಮಾಡಿ ಎದ್ದು ಬಿಡ್ತೀರಿ, ಆ ಗೆದ್ದೆ ಅಂತೀರಿ. ಲೋಟಕ್ಕೆ ಹಾಕೊಂಡು ಜೀನಿ ಬೆಲ್ಲ ಸೇರಿಸ್ಕೊಂಡ್ರೆ ಜೀನಿ ಮೂಲಕ ಜೀವಿಸಿದ ಹಾಗೆಯೇ ಜೀವನದಲ್ಲಿ ಗೆದ್ದ ಹಾಗೆಯೇ. ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ಬದುಕು ಸೌಖ್ಯವಾಗಿರಬೇಕು ಅಂತ ಹೇಳಿದರೆ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾದದ್ದು ಆರೋಗ್ಯ. ಆರೋಗ್ಯನೇ ಇಲ್ಲದೇ ಇದ್ದ ಮೇಲೆ ಏನು ಸೌಭಾಗ್ಯ ಇದ್ದೇನು ಪ್ರಯೋಜನ ಹೇಳ್ರಿ? ನಾವು ಜೀವಿಸಬೇಕು ಅಂತ ಹೇಳಿದರೆ ಜೀನಿ ಕಂಪ್ನಿಯವರ ಸಿರಿಧಾನ್ಯಗಳ ಹಾಲಿನ ಸಿರಿ ಅನ್ನುವುದು ಇದರೊಳಗಿದೆ. ಕುಡಿರಿ ಕಿರಿಕಿರಿನೇ ಇಲ್ಲ. ಹೇಗೆ ಸ್ವಾಮಿ ಕುಡಿಯೋದು ಅಂತ ಕೇಳ್ತೀರಾ? ಅಯ್ಯೋ ಹೇಳ್ತೀನಿ ಕೇಳ್ರಿ. ನೀವು ನಿಮ್ಮ ಮನೆಯವ್ರ ಸಹಾಯನೇ ಬೇಕಿಲ್ಲ. ನಿಮ್ಮ ಮನೆಯವ್ರನ್ನ ಕೂರಿಸ್ಬಿಟ್ಟು ಮನೆಯವ್ರಿಗೂ ನೀವು ತಯಾರು ಮಾಡಿಕೊಡ್ಬೋದು. ಒಂದು ಪಾತ್ರೆ ತಗೊಳ್ಳಿ, ಒಂದು ಲೋಟ ಹಾಲು ಅದಕ್ಕೆ ಹಾಕಿ, ಅರ್ಧ ಲೋಟ ನೀರು ಅದಕ್ಕೆ ಸೇರಿಸಿ ಬಿಸಿ ಮಾಡಿ, ಇನ್ನೊಂದು ಲೋಟ ತಗೊಳ್ಳಿ, ಅದಕ್ಕಿದ್ರೆ ಪುಡಿ ಸ್ವಲ್ಪ ಹಾಕಿ ಅದರೊಳಗೆ ಬಿಡಿ. ಚಮಚ ತಗೊಳ್ಳಿ, ಅದನ್ನು ಕದಡಿ. ಕದಡಿ ಬಿಟ್ಟು ಇದಕ್ಕೆ ಜರಡಿ ಆಡಬೇಕಾದಿಲ್ಲ ಸ್ವಾಮಿ, ನೀವು ನೇರವಾಗಿ ಅದಕ್ಕೆ ಸುರಿದು ಬಿಡಿ. ತದನಂತರದಲ್ಲಿ ಜೀನಿ ಬೆಲ್ಲ ಇದೆಯಾ ಮನೇಲಿ? ಇದ್ದರೆ ಒಂದು ಚಮಚ ಜೀನಿ ಬೆಲ್ಲ ಲೋಟಕ್ಕೆ ಸೇರಿಸ್ಕೊಂಡು ಇದಾಗಿ ಕೊಡಿರಿ. ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞಾನ. ಅಂತಹ ಒಂದು ಸಿರಿಧಾನ್ಯಗಳ ಹಾಲಿನ ಪುಡಿಯ ಸಿರಿ ನಮಗೆ ಕಿರಿಕಿರಿ ಇಲ್ಲದಲ್ಲಿ ನಿತ್ಯ ಆರೋಗ್ಯವನ್ನು ಐಸಿರಿ ಮಾಡುತ್ತೆ. ತುಂಬ ಆರೋಗ್ಯಪೂರ್ಣವಾದದ್ದು. ಮಧುಮೇಹ ಇರೋರಿಗೆ, ರಕ್ತದೊತ್ತಡ ಇರೋರಿಗೆ, ಬೇಸರ ಇರೋರಿಗೆ, ಹಸಿವು ಇರೋರಿಗೆ, ರಾತ್ರಿ ನಿದ್ದೆ ಬರಲ್ಲ ಅನ್ನೋರಿಗೆಲ್ಲ ದಿವ್ಯೌಷಧ ಜೀನಿ ಸಿರಿಧಾನ್ಯಗಳ ಹಾಲಿನ ಪುಡಿಯ ಸಿರಿ. ಒಂದು ಲೋಟ ಕುಡಿದು ಮಲಗಿ ನಿಮಗೆ ಕನಸೇ ಬೀಳಲ್ವಲ್ಲ ಸ್ವಾಮಿ, ಅಂಥ ಸುಖದ ನಿದ್ದೆ ಮಾಡಿ ಎದ್ದು ಬಿಡ್ತೀರಿ, ಆ ಗೆದ್ದೆ ಅಂತೀರಿ. ಗೆಲ್ಸೋದು ಜೀನಿ ಸಿರಿಧಾನ್ಯಗಳ ಹಾಲಿನ ಪುಡಿಯ ಸಿರಿ. ಮರಿಬೇಡಿ ಮರಿಬೇಡಿ. ಒಂದು ಲೋಟ ಹಾಲು ಕಾಯಿಸಿ, ಅರ್ಧ ಲೋಟ ನೀರು ಹಾಕಿ ಅದಕ್ಕೆ ಕುಡಿ. ಲೋಟಕ್ಕೆ ಹಾಕ್ಕೊಂಡು ಜೀನಿ ಬೆಲ್ಲ ಸೇರಿಸ್ಕೊಂಡ್ರೆ ಜೀನಿ ಮೂಲಕ ಜೀವಿಸಿದ ಹಾಗೆಯೇ ಜೀವನದಲ್ಲಿ ಗೆದ್ದ ಹಾಗೆಯೇ. ಏನಂತೀರಿ ಏನಂತೀರಿ?